ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಆ ರೆಡ್ ಕಲರ್ ಬಟನ್ನ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಡೋದಕ್ಕೆ ಈ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಈ ವಿಡಿಯೋದಲ್ಲಿ ಬಹು ಬೇಗನೆ ಶೀತ ಮತ್ತು ಕೆಮ್ಮನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ನ್ಯಾಚುರಲ್ ಆದ ಹೋಮ್ ರೆಮಿಡಿನ ತಿಳಿಸ್ಕೊಡ್ತೀನಿ. ಅದು ಕೂಡ ಎಲ್ಲರ ಅಡಿಗೆ ಮನೆಯಲ್ಲೇ ಇರುವಂತಹ ಕೇವಲ 2-3 ವಸ್ತುಗಳನ್ನ ಬಳಸಿಕೊಂಡು ಈ ರೆಮಿಡಿಯನ್ನ ಈಸಿಯಾಗಿ ತಯಾರಿಸ್ಕೊಳ್ಬಹುದು. ಇದು ಕೆಮ್ಮು ಮತ್ತು ನೆಗಡಿನ ಬಹು ಬೇಗ ಕಡಿಮೆ ಮಾಡೋದಷ್ಟೇ ಅಲ್ಲದೇನೆ ಗಂಟ್ಲಲ್ಲಿ ಆಗಿರುವ ಇನ್ಫೆಕ್ಷನ್ ಕೂಡ ಬಹು ಬೇಗನೆ ಕಡಿಮೆ ಮಾಡುತ್ತೆ. 6-7 ಗಂಟೆ ಹೊತ್ತಲ್ಲೇ ನಿಮ್ಗೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಶೀತ ಮತ್ತು ಕೆಮ್ಮನ್ನ ಕಡಿಮೆ ಮಾಡೋದಕ್ಕೆ ಇದು ತುಂಬಾನೇ ನ್ಯಾಚುರಲ್ ಆದ ಒಂದು ರೆಮಿಡಿ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಈ ರೆಮಿಡಿಯನ್ನ ಯಾವ ರೀತಿ ತಯಾರಿಸೋದು ಮತ್ತೆ ಉಪಯೋಗಿಸುವಂತಹ ವಿಧಾನ ಯಾವ ರೀತಿ ಅಂತೇಳಿ ನಿಮಗೂ ಕೂಡ ತಿಳಿಸ್ತೀನಿ. ವಿಡಿಯೋನ ಸ್ವಲ್ಪ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಪೂರ್ತಿ ವಿಡಿಯೋ ನೋಡಿದ ನಂತರ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಒಂದು ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಯಾಕಂದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತಾ ಆಗಿಲ್ವಾ ಅನ್ನೋದು ನನಗೆ ಗೊತ್ತಾಗ್ಬೇಕಾದ್ರೆ ಆ ಲೈಕ್ ಅನ್ನ ನೋಡೋದ್ರಿಂದ ಮಾತ್ರ ಗೊತ್ತಾಗುತ್ತೆ. ಆದ್ರಿಂದ ಈಗ ಮೊದಲನೇದಾಗಿ ಈ ಮನೆಮದ್ದನ್ನ ತಯಾರಿಸುವ ವಿಧಾನ ಯಾವ ರೀತಿ ಅಂತೇಳಿ ಹೇಳ್ತೀನಿ. ಇದನ್ನ ತಯಾರಿಸೋದಕ್ಕೋಸ್ಕರ ಮೊದಲನೇದಾಗಿ 1 ಇಡಿ ಆಗುವಷ್ಟು ಅಕ್ಕಿನ ತಗೊಂಡು ಚೆನ್ನಾಗಿ 2-3 ಸರ್ತಿ ತೊಳ್ಕೊಳ್ಳಿ. ಅಂದ್ರೆ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಚೆನ್ನಾಗಿ 2-3 ಸರ್ತಿ ಅದನ್ನ ತೊಳ್ಕೊಳ್ಳಿ. ಅಕ್ಕಿನ ತೊಳ್ಕೊಂಡ್ಬಿಟ್ಟು ನೀರನ್ನ ಸೋಸಿ ಒಂದು ಪ್ಯಾನ್ ಆಗ್ಲಿ ಅಥವಾ ಕಡಾಯಿನಾಗ್ಲಿ ಒಲೆ ಮೇಲೆ ಇಟ್ಬಿಟ್ಟು ಬಿಸಿ ಮಾಡ್ಕೊಳ್ಳಿ. ಬಿಸಿ ಆದ ನಂತರ ನಾವು ತೊಳ್ಕೊಂಡು ಇಟ್ಕೊಂಡಂತಹ ಅಕ್ಕಿನ ಅದಕ್ಕೆ ಹಾಕ್ಬಿಟ್ಟು ಮೀಡಿಯಂ ಫ್ಲೇಮ್ ನಲ್ಲಿ 3 ನಿಮಿಷಗಳ ಕಾಲ ಚೆನ್ನಾಗಿ ಕೈ ಆಡಿಸ್ತಾ ಹುರ್ಕೊಳ್ಬೇಕು. ಅಕ್ಕಿನ 3 ನಿಮಿಷ ಹುರ್ಕೊಂಡಿದ್ದಾದ ನಂತರ ಅದಕ್ಕೆ 5-6 ಸಣ್ಣ ಈರುಳ್ಳಿ ಇರುತ್ತೆ ನೋಡಿ, ಸಾಂಬಾರ್ ಈರುಳ್ಳಿ ಅಂತ ಏನ್ ಕರಿತೀವಿ, ಆ ಈರುಳ್ಳಿಯನ್ನ ಸಣ್ಣದಾಗಿ ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ಳಿ, ಸಿಪ್ಪೆನ ತೆಗೆದ್ಬಿಟ್ಟು. ನಂತರ ಈ ಅಕ್ಕಿ ಜೊತೆಗೆ ಹಾಕ್ಬಿಟ್ಟು ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಈ ಈರುಳ್ಳಿನ ಹುರ್ಕೊಳ್ಬೇಕಾದ್ರೆ ಮೀಡಿಯಂ ಟು ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಅಕ್ಕಿ ಜೊತೆಗೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಇದನ್ನ ಈರುಳ್ಳಿನ ನಾವು 2 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ, ಅಂದ್ರೆ ಕೆಂಪಗಾಗ್ಬೇಕು ಸ್ವಲ್ಪ. ಆ ರೀತಿಯಾಗಿ ಈರುಳ್ಳಿಯನ್ನ 2 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೊಂಡಿದ್ದಾದ ನಂತರ ಅರ್ಧ ಟೇಬಲ್ ಸ್ಪೂನ್ ಅಳತೆನಲ್ಲಿ ಕರೆಕ್ಟ್ ಆಗಿ ಅರಿಶಿನ ಪುಡಿಯನ್ನ ಅದ್ರ ಜೊತೆಗೆ ಹಾಕೊಳ್ಳಿ. ಹಾಕೊಂಡಿದ ತಕ್ಷಣ ಇದನ್ನ ಹುರ್ಕೊಳ್ಳೋದೇನ್ ಬೇಡ. 2 ಗ್ಲಾಸ್ ಅಳತೆಯಲ್ಲಿ ಅದಕ್ಕೆ ನೀರನ್ನ ಹಾಕ್ಬಿಟ್ಟು ಒಂದ್ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಇದನ್ನ ನಾವೇನು 2 ಗ್ಲಾಸ್ ನೀರು ಹಾಕಿರ್ತೀವಿ ನೋಡಿ, ಅದು 1 ಗ್ಲಾಸ್ ಆಗಿ ಕಡಿಮೆ ಆಗ್ಬೇಕು. ಅಲ್ಲಿವರೆಗೂ ಮೀಡಿಯಂ ಫ್ಲೇಮ್ ನಲ್ಲಿ ಇಟ್ಟು ಚೆನ್ನಾಗಿ ಇದನ್ನ ಕುದಿಸ್ಬೇಕಾಗತ್ತೆ. ಇದನ್ನ ಕುದಿಸ್ಕೊಳ್ಬೇಕಾದ್ರೆ 1 ನಿಮಿಷಕ್ಕೊಂದ್ಸರ್ತಿ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಬೇಕಾಗತ್ತೆ. ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡ್ತಾನೆ ಇರ್ಬೇಕಂತ ಏನಿಲ್ಲ. ನಾವು ಹಾಕಿರೋ 2 ಗ್ಲಾಸ್ ನೀರು 1 ಗ್ಲಾಸ್ ಆಗುವಷ್ಟು ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದಾದ ನಂತರ ತಕ್ಷಣ ಸ್ಟವ್ ಅನ್ನ ಆಫ್ ಮಾಡಿಬಿಟ್ಟು ಇದನ್ನ ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡಿ. ಇದು ತಣ್ಣಗಾದ ನಂತರ ಒಂದು ಗ್ಲಾಸ್ಗೆ ಸೋಸ್ಕೊಂಡ್ರೆ ನಮ್ಮ ಮನೆ ಮದ್ದು ಅನ್ನೋದು ರೆಡಿಯಾಗುತ್ತೆ. ಶೀತ ಮತ್ತು ಕೆಮ್ಮನ್ನ ಕಡಿಮೆ ಮಾಡುವ ಡ್ರಿಂಕ್ ಅಂತ ಕೂಡ ಇದನ್ನ ಕರಿಬಹುದು. ಇದು ತುಂಬಾನೇ ನ್ಯಾಚುರಲ್ ಆಗಿದೆ ಮತ್ತು ತುಂಬಾನೇ ಎಫೆಕ್ಟಿವ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಈ ಒಂದು ಡ್ರಿಂಕ್ ಅನ್ನ ಸೇವಿಸಿದ್ರೆ 7-8 ಗಂಟೆ ಒಳಗಡೆನೆ ಶೀತ ಮತ್ತು ಕೆಮ್ಮನ್ನ ಕಡಿಮೆ ಮಾಡ್ಕೊಳ್ಬಹುದು. ಈಗ ಈ ರೀತಿ ತಯಾರಿಸ್ಕೊಂಡಂತಹ ಡ್ರಿಂಕ್ ಅನ್ನ ಯಾವ ರೀತಿ ತಗೊಳ್ಬೇಕಾಗಿರೋದು ಅಂತೇಳಿ ಈಗ ಹೇಳ್ತೀನಿ. ಈ ಡ್ರಿಂಕ್ ಅನ್ನ ನಾವು ರಾತ್ರಿ ಊಟ ಆದ ನಂತರ ಮಲಗೋದಕ್ಕಿಂತ ಮುಂಚೆ, ಊಟ ಆದ ಮೇಲೆ 30 ನಿಮಿಷ ನಂತರನೇ ನಾವು ಈ ಡ್ರಿಂಕ್ ಅನ್ನ ಸೇವಿಸಬೇಕಾಗಿರೋದು. ಪ್ರತಿದಿನ ಇದನ್ನ ಸೇವಿಸುವ ಅಗತ್ಯ ಇಲ್ಲ. ಒಂದಿನ ಬಿಟ್ಟು ಒಂದಿನ ನಾವು ಇದನ್ನ ತಗೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಈ ಒಂದು ಡ್ರಿಂಕ್ ಅನ್ನ ನಾವು ತುಂಬಾ ಸರ್ತಿ ತಯಾರಿಸ್ಬಿಟ್ಟು ಉಪಯೋಗಿಸುವಂತಹ ಅಗತ್ಯ ಖಂಡಿತ ಬರೋದೇ ಇಲ್ಲ. ಯಾಕಂದ್ರೆ ಇದನ್ನ ಒಂದ್ಸರ್ತಿ ತಯಾರಿಸ್ಬಿಟ್ಟು ಉಪಯೋಗಿಸಿದ್ರೇನೆ ಶೀತ ಮತ್ತು ಕೆಮ್ಮು ಬಹು ಬೇಗನೆ ಕಡಿಮೆ ಆಗುತ್ತೆ. ಗಂಟ್ಲಲ್ಲಿ ಆಗಿರುವ ಇನ್ಫೆಕ್ಷನ್ ಕೂಡ ಈ ಡ್ರಿಂಕ್ ಅನ್ನ ಸೇವಿಸಿದ್ರೆ ಕಡಿಮೆ ಮಾಡ್ಕೊಳ್ಬಹುದು. ಅರಿಶಿನ ಪುಡಿ, ಅಕ್ಕಿ ಮತ್ತು ಈರುಳ್ಳಿ ಎಲ್ಲ ನ್ಯಾಚುರಲ್ ಆದ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಇದರಿಂದ ಖಂಡಿತ ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಇದು ತುಂಬಾನೇ ನ್ಯಾಚುರಲ್ ಅಂತಾನೆ ಹೇಳ್ಬಹುದು. ಹಾಗಾದ್ರೆ ತಿಳ್ಕೊಂಡ್ರಲ್ವಾ ಫ್ರೆಂಡ್ಸ್, ಇವತ್ತು ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು ಶೀತ ಮತ್ತು ಕೆಮ್ಮು, ಗಂಟ್ಲ ಇನ್ಫೆಕ್ಷನ್ ಎಲ್ಲಾನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೋಮ್ ರೆಮಿಡಿ ಅಥವಾ ಡ್ರಿಂಕ್ ಅನ್ನ ತಯಾರಿಸುವ ವಿಧಾನ ಮತ್ತು ಉಪಯೋಗಿಸುವಂತಹ ವಿಧಾನ ಯಾವ ರೀತಿ ಅಂತೇಳಿ, ಶೀತ ಮತ್ತು ಕೆಮ್ಮು ನೆಗಡಿನ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಬೇಕು ಅಂತ ನಿಮ್ಗೂ ಕೂಡ ಇದ್ರೆ ಈ ಡ್ರಿಂಕ್ ಅನ್ನ ಟ್ರೈ ಮಾಡಿ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯನ ಈ ವಿಡಿಯೋ ಕೆಳಗಡೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.